ನನ್ನ ಹೆಸರು ಅಣ್ಣಾಮಲೈ. ನಾನು ಕಾಲಿಯೋರ್ ಅನ್ನೋ ಪುಟ್ಟ ಗ್ರಾಮದವನು. ನನ್ನ ಮನೆ ತಂಪಾಗಿರಕ್ಕೆ ನಾನು ಬಗೆ ಬಗೆಯ ಮರಗಳನ್ನು ನೆಟ್ಟಿದ್ದೀನಿ. ಈ ಮರ ಮಹಾಗನಿ. ಇದನ್ನು 13 ವರ್ಷಗಳ ಹಿಂದೆ ನೆಟ್ಟಿದ್ದು. ಮನೆ ಸುತ್ತಲೂ ಮಾವು, ಹಲಸು, ಬೀಟೆ, ಹೊನ್ನೆ ಮತ್ತು ರಕ್ತಚಂದನಗಳಿವೆ. ಶಿವನೆ, ನೇರಳೆ ಮತ್ತು ಬಿಲ್ವ ಮರಗಳಿವೆ. ಹೂಗಳಲ್ಲಿ ರಂಜ, ಮಂದಾರ, ಸಂಪಿಗೆ ಇಲ್ಲೇ ಇದೆ. ನನ್ನ ಮನೆ ಸುತ್ತ ಇಷ್ಟೆಲ್ಲ ಮರಗಳನ್ನು ನೆಟ್ಟಿರೋ ಕಾರಣ ಏನಂದರೆ ತಂಪಾದ ವಾತಾವರಣ ಇರುತ್ತೆ ಮತ್ತು ಆಯಾ ಋತುಗಳಲ್ಲಿ ಬೆಳೆಯೋ ಹಣ್ಣುಗಳು ಸಿಗುತ್ತೆ. ಅದಕ್ಕೆ ಹಣ್ಣಿನ ಮರಗಳನ್ನು ನೆಡಲಾಗಿದೆ. ಈಗ 13 ವರ್ಷಗಳಾಗಿದೆ. ಈ ಮರದ ಸುತ್ತಳತೆ 5 ಅಡಿ. ಎದುರು ಭಾಗದಲ್ಲಿ ನನಗೆ 6 ಎಕರೆ ಜಮೀನಿದೆ. ಈಗ ಈಶಾ ಗ್ರೀನ್ ಹ್ಯಾಂಡ್ಸ್ ಮೂಲಕ ಮರಗಳನ್ನು ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಮರ 13 ವರ್ಷ ಹಳೆಯದು. ಈ ಎಲ್ಲ ಮರಗಳಿಂದಾಗಿ ನನ್ನ ಮನೆಯಲ್ಲಿ ತಾಪಮಾನ ಬೇರೆ ಮನೆಗಳಿಗಿಂತ ಹೋಲಿಸಿದ್ರೆ 4 ಡಿಗ್ರಿ ಕಡಿಮೆ ಇದೆ. ಅಲ್ಲದೆ ಇದು ಯಾವಾಗಲೂ ಹವಾನಿಯಂತ್ರಣದಂತೆ ಅನಿಸುತ್ತೆ. ಮನೆ ಸುತ್ತಲೂ ಹಸಿರು. ಅಣ್ಣನ ತೋಟಕ್ಕೆ ಬಂದರೆ ಕೇರಳಕ್ಕೆ ಬಂದ ಹಾಗೆ ಅನಿಸುತ್ತೆ. ತಾಪಮಾನ ತಣ್ಣಗಿದೆ, ತಂಪಾಗಿದೆ. ಕಾರಣ ಈ ಮರಗಳು. ಈ ಮಹಾಗನಿ ಮರವನ್ನು ನೀವು ಗಮನಿಸಿದ್ರೆ 13 ವರ್ಷಗಳಲ್ಲಿ ಇದು ಸುಮಾರು 60-70 ಅಡಿ ಮತ್ತು 5 ಅಡಿ ಸುತ್ತಳತೆ ಬೆಳೆದಿದೆ. ಇದರಂತೆ ಬೇರೆ ಮರಗಳು ಇವೆ. ಅಣ್ಣ ಹೇಳ್ತಾರೆ ಈ ಮರಗಳ ಮೌಲ್ಯ ಸುಮಾರು 50 ಲಕ್ಷ. ಹಾಗೆಯೇ ಎಲ್ಲ ಮರಗಳು ಚೆನ್ನಾಗಿ ಬೆಳೆದಿರೋದ್ರಿಂದ ಇಡೀ 6 ಎಕರೆಯಲ್ಲಿ ಮರ ಬೇಸಾಯ ಮಾಡಬೇಕು ಅಂತ ನಿರ್ಧರಿಸಿದ್ದಾರೆ.